ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನೇ ನಿಮಗೆ ಎಸ್ಟಿಮೇಷನ್ ಕೊಡ್ತಾ ಇದ್ದೀನಿ. ಇದು 2021 ಲೇಟೆಸ್ಟ್ ಬೆಲೆಗಳಾಗಿದೆ. ಹಾಗೂ ಬೆಲೆಗಳು ಬೆಂಗಳೂರಿಗೆ ಸಂಬಂಧಪಟ್ಟದ್ದು. ಹಾಗೂ ಬೇರೆ ಊರಿಗೆ ರಿಲೇಟೆಡ್ ಮಾಡಿದ್ರೆ ಒಂದು 5ರಿಂದ 10% ಡಿಫರೆನ್ಸ್ ಇರ್ಬೋದು. ಸ್ನೇಹಿತರೆ, ಇಲ್ಲಿ 3 BHK ಕೊಡ್ತಾ ಇದ್ದೀನಿ ನಾನು. 1100 SFT. ಓಕೆ, ಗ್ರೌಂಡ್ ಫ್ಲೋರು ಅಥವಾ ಡೂಪ್ಲೆಕ್ಸ್ ಎರಡರದ್ದು ಕಾಸ್ಟ್ ಕೊಡ್ತೀನಿ ನಾನು ನಿಮಗೆ. ಓಕೆ, ಕಾಸ್ಟ್ ಎಷ್ಟಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಬ್ರಿಕ್ಸ್ಗಳನ್ನು 6 ಇಂಚಸ್ ಬ್ರಿಕ್ಸ್ಗಳನ್ನು ಯೂಸ್ ಮಾಡಲಾಗಿದೆ. ಒಂದು ಕಾಮನ್ ಆಗಿರುವಂತಹ ಒಂದು ಪೇಂಟಿಂಗ್, ಕಾಮನ್ ಆಗಿರುವಂತಹ ಒಂದು ಜನರಲ್, ತುಂಬ ಹೈ ಅಲ್ಲ, ಮೀಡಿಯಮ್ ಆಗಿರುವಂಥ ಒಂದು ಪೇಂಟಿಂಗ್ ಇರ್ಬೋದು, ಎಲೆಕ್ಟ್ರಿಕಲ್, ಪ್ಲಂಬಿಂಗ್ ಎಲ್ಲವನ್ನು ಇಲ್ಲಿ ಯೂಸ್ ಮಾಡುವಂಥ ತುಂಬ ಪ್ರೀಮಿಯಮು ಅಲ್ಲ, ತುಂಬ ಲೋ ಕಾಸ್ಟು ಅಲ್ಲ. ಓಕೆನಾ? ಸೊ ಮೀಡಿಯಮ್ ಆಗಿ ಮಾರುವಂಥ ಇದು ಎಷ್ಟಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಫೈನ್. ಮೊದಲನೇದಾಗಿ ಫೌಂಡೇಶನ್. ಸ್ನೇಹಿತರೆ, ಇಲ್ಲಿ ಫೌಂಡೇಶನ್ ಲೇಬರ್ ನಿಮಗೆ 1694 CFT ಬರುತ್ತೆ. ಇದು 20,328. ಓಕೆ, ಅರ್ತ್ ವರ್ಕ್ ಮತ್ತು ಎಕ್ಸಾವಿಕೇಷನ್ ಸ್ಟಾರ್ಟಿಂಗ್ ಮಾಡ್ತಾರಲ್ಲ ಅದು ಇಷ್ಟಾಗುತ್ತೆ ನಿಮಗೆ 20,328 ರುಪೀಸ್. ಇನ್ನು ಲೇಯರಿಂಗ್ ಆ್ಯಂಡ್ ಕ್ಯೂರಿಂಗ್ ಕಾಂಕ್ರೀಟ್, ಇದು M+L ಅಂದರೆ ಮಟೀರಿಯಲ್ ಪ್ಲಸ್ ಲೇಬರ್. ಓಕೆ, 170 CFT ಆಗುತ್ತೆ. ಇದು 20,400 ಆಗುತ್ತೆ. ಪ್ರೊವೈಡಿಂಗ್ ಆ್ಯಂಡ್ ಕನ್ಸ್ಟ್ರಕ್ಟಿಂಗ್ ದ SSM ಮಾಡಲಿಕ್ಕೆ ನಿಮಗೆ ಮಟೀರಿಯಲ್ ಪ್ಲಸ್ ಲೇಬರ್ ನಿಮಗೆ 347 CFT. ಇದು 48,570 ರೂಪಾಯಿ ಆಗುತ್ತೆ. ಇನ್ನು ಪ್ರೊವೈಡಿಂಗ್ ಆ್ಯಂಡ್ ಲೇಯಿಂಗ್ ಕಾಂಕ್ರೀಟಲ್ಲಿ ನಿಮಗೆ ಪುಟಿಂಗ್ ನಿಮಗೆ ಮಟೀರಿಯಲ್ ಪ್ಲಸ್ ಲೇಬರ್ ಬಂದು 347 CFT 86,750 ರೂಪಾಯಿ ಆಗುತ್ತೆ. ಕಾಲಮ್ ಬಂದುಬಿಟ್ಟು ನಿಮಗೆ 47 CFT 12,455 ರೂಪಾಯಿ ಆಗುತ್ತೆ. ಪ್ಲಿಂತ್ ಬೀಮ್ ಬಂದು ನಿಮಗೆ 77 CFT 18,095 ರೂಪಾಯಿ ಆಗುತ್ತೆ. ಸೊ ಟೋಟಲ್ ಆಗಿ ನಿಮಗೆ 2,06,598 ರೂಪಾಯಿ ಆಗುತ್ತೆ. ಸ್ನೇಹಿತರೆ, ನಿಮಗೆ ಬೇಕಾದರೆ ಪಾಸ್ ಮಾಡಿಬಿಟ್ಟು ಇದ್ರ ಸ್ಕ್ರೀನ್ಶಾಟ್ ಒಂದು ತೊಗೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಸ್ಟೀಲ್ ಸ್ಟ್ರಕ್ಚರ್ ಎಷ್ಟಾಗುತ್ತೆ. ಸ್ನೇಹಿತರೆ, ಪ್ರೊವೈಡಿಂಗ್ ಆ್ಯಂಡ್ ಫ್ಯಾಬ್ರಿಕೇಟಿಂಗ್ ಸ್ಟೀಲ್. ಓಕೆ, ಪುಟಿಂಗ್ ನಿಮಗೆ ಮಟೀರಿಯಲ್ ಪ್ಲಸ್ ಲೇಬರು 0.58 ಮೆಟ್ರಿಕ್ ಟನ್ ಬೇಕು. ಇದು ನಿಮಗೆ 30,160 ರೂಪಾಯಿ ಆಗುತ್ತೆ. ಇನ್ನು ಕಾಲಮ್ ನಿಮಗೆ 0.17 ಮೆಟ್ರಿಕ್ ಟನ್ ಬೇಕು. ಇದು ನಿಮಗೆ 8,840 ರೂಪಾಯಿ ಆಗುತ್ತೆ. ಹಾಗೂ ಪ್ಲಿಂತ್ ಬೀಮ್ ನಿಮಗೆ 0.22 ಮೆಟ್ರಿಕ್ ಟನ್ ಬೇಕು. ಇದು 11,440 ಆಗುತ್ತೆ. ಸೊ ಟೋಟಲ್ ಕಾಸ್ಟ್ ನಿಮಗೆ ಸ್ಟೀಲ್ ಸ್ಟ್ರಕ್ಚರ್ ನಿಮಗೆ 50,440 ರೂಪಾಯಿ ಆಗುತ್ತೆ. ಸ್ನೇಹಿತರೆ, ಪಾಸ್ ಮಾಡಿ ಸ್ಕ್ರೀನ್ಶಾಟ್ ಬೇಕಾದರೆ ತೊಗೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಸೂಪರ್ ಸ್ಟ್ರಕ್ಚರ್. ಓಕೆ, ಕಾಮನ್ ಲಿವಿಂಗ್ ಏರಿಯಾ ಇದೆ. ಆ್ಯಕ್ಚುಲಿ ಕಾಲಮ್ ಇಲ್ಲಿ ಮಟೀರಿಯಲ್ ಪ್ಲಸ್ ಲೇಬರು 0.46 ಮೆಟ್ರಿಕ್ ಟನ್ ಬೇಕು. ಇದು ನಿಮಗೆ 23,920 ಆಗುತ್ತೆ. ಇನ್ನಿಲ್ಲಿ ಬೀಮ್ ನಿಮಗೆ 35,880 ರೂಪಾಯಿ ಆಗುತ್ತೆ. ಸ್ಲ್ಯಾಬ್ ನಿಮಗೆ 47,840. ಲಿಂಟಲ್ ನಿಮಗೆ 11,730. ಜೊತೆಲಿ ಚಿಜ್ಜ ಅಂತ ಹೇಳ್ತಾರಲ್ಲ, ಇದು ನಿಮಗೆ 6,120 ರೂಪಾಯಿ ಆಗುತ್ತೆ. ಇದರ ಟೋಟಲ್ ಕಾಸ್ಟ್ ನಿಮಗೆ 1,61,370 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ವಾಲ್ ಕನ್ಸ್ಟ್ರಕ್ಷನ್ನು ಕೊಟ್ಬಿಡ್ತೀನಿ ಸ್ನೇಹಿತರೆ. 6 ಇಂಚ್ ತಿಕ್ ಸಿಮೆಂಟ್ ಬ್ಲಾಕನ್ನು ಯೂಸ್ ಮಾಡ್ತಾ ಇದ್ದೀವಿ ಇಲ್ಲಿ ಸ್ನೇಹಿತರೆ. ಇದು ನಿಮಗೆ 847 ಸ್ಕ್ವೇರ್ ಫೀಟ್ ಆಗುತ್ತೆ. ಇದು ನಿಮಗೆ 80,465 ರೂಪಾಯಿ ಆಗುತ್ತೆ. ಹಾಗೆ 4 ಇಂಚ್ ತಿಕ್ ಇದು ಕೂಡ ಬೇಕು, ಇನ್ನರ್ ವಾಲ್ಗಳಿಗೆ ಸಿಮೆಂಟ್ ಬ್ಲಾಕ್ಗಳು ಬೇಕು. ಇದು 616 ಸ್ಕ್ವೇರ್ ಫೀಟ್ ಆಗುತ್ತೆ. ಇದು ನಿಮಗೆ 36,960 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಸೊ ಟೋಟಲ್ ಕಾಸ್ಟ್ ಬಂದುಬಿಟ್ಟು ವಾಲ್ ಕನ್ಸ್ಟ್ರಕ್ಷನ್ ನಿಮಗೆ 1,17,425 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇನ್ನು ಫ್ಲೋರ್ನ ವಿಚಾರಕ್ಕೆ ಬಂದರೆ ವಿಟ್ರಿಫೈಡ್ ಟೈಲ್ಸ್ನಲ್ಲಿ ಯೂಸ್ ಮಾಡ್ತಾ ಇರೋದು. ಟೈಲ್ಸ್ ಮಟೀರಿಯಲ್ ಪ್ಲಸ್ ಲೇಬರ್ ನಿಮಗೆ 847 ಸ್ಕ್ವೇರ್ ಫೀಟ್ ಆಗುತ್ತೆ. ಇದರ ಟೋಟಲ್ ಕಾಸ್ಟ್ ನಿಮಗೆ 1,01,640 ರೂಪಾಯಿ ಆಗುತ್ತೆ. ಇನ್ನು ವಾಲ್ ಟೈಲ್ಸ್ಗೆ ಬಂದರೆ ಕಿಚನ್ ನಿಮಗೆ ಟೈಲ್ಸ್ ಮಟೀರಿಯಲ್ ಪ್ಲಸ್ ಲೇಬರ್ ನಿಮಗೆ 46 ಸ್ಕ್ವೇರ್ ಫೀಟ್ ಆಗುತ್ತೆ. ಇದು ನಿಮಗೆ 3,974 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇನ್ನು ಟಾಯ್ಲೆಟ್ನ ವಿಚಾರಕ್ಕೆ ಬಂದರೆ ಇದು ಕೂಡ ಟೈಲ್ಸ್ ಮಟೀರಿಯಲ್ ಲೇಬರ್ ನಿಮಗೆ 215 ಸ್ಕ್ವೇರ್ ಫೀಟ್. ಇದು ನಿಮಗೆ 18,542 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಹಾಗೂ ಬಾತ್ರೂಮ್ನ ವಿಚಾರಕ್ಕೆ ಬಂದರೆ ಟೈಲ್ಸ್ ಮಟೀರಿಯಲ್ ಪ್ಲಸ್ ಲೇಬರ್ ನಿಮಗೆ 46 ಸ್ಕ್ವೇರ್ ಫೀಟ್ ಆಗುತ್ತೆ. 4,383 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಟೋಟಲ್ ಕಾಸ್ಟ್ ಬಂದುಬಿಟ್ಟು ನಿಮಗೆ ಫ್ಲೋರಿಂಗ್ಗೆ 26,905 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇವಾಗ ನಮಗೆ ರೂಪಿಂಗ್ ವಿಚಾರ ಹೇಳ್ಬಿಡ್ತೀನಿ. ಇಲ್ಲಿ ಸೆಂಟ್ರಿಂಗ್ ವರ್ಕ್ ನಿಮಗೆ 35,000 ರೂಪಾಯಿ ಆಗುತ್ತೆ. TMT ವರ್ಕ್ ನಿಮಗೆ 30,000 ರೂಪಾಯಿ ಆಗುತ್ತೆ. ಅಂದರೆ ಕಂಬಿ ಕಟ್ಟೋರು ಬರ್ತಾರಲ್ವಾ, ಸೊ ಇಲ್ಲಿ ಇದು ಮೋಲ್ಡ್ ಹಾಕೋದಕ್ಕೆ ನಿಮಗೆ ಗ್ಯಾಂಗ್ ಅವರು ಒಂದು 6,000 ರುಪೀಸ್ ಚಾರ್ಜ್ ಮಾಡ್ತಾರೆ. ಸಿಮೆಂಟ್ ನಿಮಗೆ ಒಂದು 50,000 ರುಪೀಸ್, 100 ಬ್ಯಾಗ್ಗಳು ಬೇಕಾಗುತ್ತೆ. ಹತ್ತಿರ ಜಾಸ್ತಿನೇ ಬೇಕಾಗುತ್ತೆ. ಸ್ಯಾಂಡ್ ನಿಮಗೆ 40,000 ರೂಪಾಯಿ. ಇನ್ನು ಜಲ್ಲಿ ನಿಮಗೆ 26,000 ರುಪೀಸ್. TMT ನಿಮಗೆ 60,000. ಎಲೆಕ್ಟ್ರಿಕಲ್ ವರ್ಕ್ ನಿಮಗೆ 5,000. ಎಕ್ಸೆಟ್ರಾ ಖರ್ಚುಗಳು ನಿಮಗೆ ಊಟ ಅದು ಇದು, ಆಮೇಲೆ ಮೇಸ್ತ್ರಿ ಬರ್ತಾರೆ ಅವರಿಗೆ ಎಲ್ಲ ಸೇರಿಬಿಟ್ಟು ನಿಮಗೆ 10,000 ರುಪೀಸ್. ಟೋಟಲ್ ಆಗಿ 2,53,000 ರೂಪಾಯಿ ನಿಮಗೆ ರೂಫಿಂಗಿಗೆ ಖರ್ಚಾಗುತ್ತೆ ಸ್ನೇಹಿತರೆ. ಓಕೆ, ಸೊ ಪಾಸ್ ಮಾಡಿಬಿಟ್ಟು ಇದು ಸ್ಕ್ರೀನ್ಶಾಟ್ ಬೇಕಾದರೆ ತೊಗೊಳ್ಳಿ ಸ್ನೇಹಿತರೆ.
ಸ್ನೇಹಿತರೆ ನೆಕ್ಸ್ಟ್ ನಾನು ನಿಮಗೆ ವುಡ್ ವರ್ಕ್ ಹೇಳ್ಬಿಡ್ತೀನಿ. ಇಲ್ಲಿ ಡೋರ್ಸ್, ಮೇನ್ ಡೋರ್ಸ್, ಪೂಜಾ ಡೋರ್. ಓಕೆ, ಡೋರಲ್ಲಿ ಮೇನ್ ಡೋರ್ ಆ್ಯಂಡ್ ಪೂಜಾ ಡೋರು. ಇಲ್ಲಿ ಮಟೀರಿಯಲ್ ಪ್ಲಸ್ ಲೇಬರ್ ಎಲ್ಲ ಹೇಳಿದ್ದೀನಿ ನಾನು. ಇಲ್ಲಿ ಮೇನ್ ಡೋರ್ ನಿಮಗೆ ಹತ್ತಿರ 40,000 ರೂಪಾಯಿ ಆಗುತ್ತೆ. ಓಕೆ, ಸೊ ಪೂಜಾ ಡೋರ್ ನಿಮಗೆ ಹತ್ತಿರ 30,000. ಅದಕ್ಕೆ ವಾಸ್ಕಲ್ ಬೇಕಲ್ವ, ಅದು ನಿಮಗೆ 20,000 ರುಪೀಸ್. ಟೋಟಲಿ 90,000 ರೂಪಾಯಿ ಬೀಳುತ್ತೆ ಸ್ನೇಹಿತರೆ ಮೇನ್ ಡೋರ್ ಮತ್ತು ಪೂಜಾ ಡೋರ್ಗೆ. ಇದು ನಿಮಗೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ 38 ಸ್ಕ್ವೇರ್ ಫೀಟ್ ಬೀಳುತ್ತೆ. 2,500 ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನಾನಿಲ್ಲಿ ಹೇಳಿರುವಂಥದ್ದು. ಇನ್ನು ಅದರ್ಸ್ ಡೋರ್ಸ್ಗೆ ಬಂದರೆ 3 ನಿಮಗೆ ಪ್ಯಾನಲ್ ಡೋರ್ಸ್ಗಳು ಬೇಕಾಗ್ತವೆ. ಇದು ನಿಮಗೆ 20,000 ರೂಪಾಯಿ ಆಗುತ್ತೆ. ಇನ್ನು 2 ಬಾತ್ರೂಮ್ ಡೋರ್ಗಳು ಟೋಟಲ್ ಇದೊಂದು 5,000 ರೂಪಾಯಿ ಆಗುತ್ತೆ. ಟೋಟಲಿ 25,000 ರೂಪಾಯಿ ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ವಿಂಡೋನ ವಿಚಾರಕ್ಕೆ ಬಂದರೆ 5 ವಿಂಡೋಗಳನ್ನು ಇಲ್ಲಿ ಕನ್ಸಿಡರ್ ಮಾಡಿರುವಂಥದ್ದು. ಗ್ರಿಲ್ ನಿಮಗೆ 25,000 ರೂಪಾಯಿ ಆಗುತ್ತೆ. ಅಲ್ಯೂಮಿನಿಯಂ ಪೌಡರ್ ಕೋಟೆಡ್ ವಿಂಡೋಸ್ ನಿಮಗೆ 27,000 ರೂಪಾಯಿ ಆಗುತ್ತೆ. ಓಕೆ, ಸೊ ಇದನ್ನು ಬೇಕಾದರೆ ನೀವು ಅಪ್ಗ್ರೇಡ್ ಮಾಡ್ಬೋದು. ವುಡನ್ ವಿಂಡೋಸ್ಗಳು ಹಾಕಂದ್ರೆ ಇದು ಡಬಲ್ ಆಗುತ್ತೆ. ಓಕೆನಾ, ನೆನಪಲ್ಲಿ ಇಟ್ಕೊಳ್ಳಿ. ಇದು ನಿಮಗೆ ಟೋಟಲ್ ನಿಮಗೆ 52,000 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಸೊ ಇದು ಸ್ಕ್ರೀನ್ಶಾಟ್ ಬೇಕಾದರೆ ತಗೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ ನೆಕ್ಸ್ಟ್ ಬಂದುಬಿಟ್ಟು ಪ್ಲಾಸ್ಟ್ರಿಂಗ್. ಓಕೆ, ಪೇಂಟಿಂಗ್ ಆಮೇಲೆ ಹೇಳ್ತೀನಿ. ಫಸ್ಟ್ ಪ್ಲಾಸ್ಟ್ರಿಂಗ್ ಮಾಡ್ತಾರಲ್ವಾ, ಸೀಲಿಂಗ್ ನಿಮಗೆ ಮೆಟೀರಿಯಲ್ ಪ್ಲಸ್ ಲೇಬರ್ 770 ಸ್ಕ್ವೇರ್ ಫೀಟ್ ಆಗುತ್ತೆ. ಇದು 30,800 ರೂಪಾಯಿ ಆಗುತ್ತೆ. ಇನ್ನು ಇಂಟರ್ನಲ್ ವಾಲ್ಗಳು ನಿಮಗೆ 1,540 ಸ್ಕ್ವೇರ್ ಫೀಟ್ 77,000 ಆಗುತ್ತೆ. ಎಕ್ಸ್ಟರ್ನಲ್ ವಾಲ್ಗಳು ನಿಮಗೆ 1,100 ಸ್ಕ್ವೇರ್ ಫೀಟ್ 50,050 ರೂಪಾಯಿ ಆಗುತ್ತೆ. ಟೋಟಲ್ ಕಾಸ್ಟ್ ನಿಮಗೆ 1,57,850 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಹಾಗೂ ಪೇಂಟಿಂಗ್ನ ವಿಚಾರಕ್ಕೆ ಬಂದರೆ ನಿಮಗೆ ಎಕ್ಸ್ಟೀರಿಯರ್ ಪೇಂಟಿಂಗ್ ನಿಮಗೆ ಮೆಟೀರಿಯಲ್ ಪ್ಲಸ್ ಲೇಬರು 1,100 ಸ್ಕ್ವೇರ್ ಫೀಟ್ ಎಕ್ಸ್ಟೀರಿಯರ್ 23,023 ರೂಪಾಯಿ ಆಗುತ್ತೆ. ಹಾಗೂ ಇಂಟೀರಿಯರ್ ನಿಮಗೆ 2,310 ರೂಪಾಯಿ ಆಗುತ್ತೆ. ಇದು ನಿಮಗೆ 64,680 ರೂಪಾಯಿ ಆಗುತ್ತೆ. ಓಕೆ, ಇಲ್ಲಿ 2 ಕೋಟನ್ನು ನಾನು ಇಲ್ಲಿ ರೆಕಮೆಂಡ್ ಮಾಡ್ತೀನಿ. ಇನ್ನು ಟೋಟಲ್ ಕಾಸ್ಟ್ ನಿಮಗೆ 87,700 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಹಾಗೆ ನಾವು ಇಲ್ಲಿ ಎಲೆಕ್ಟ್ರಿಕಲ್ಗೆ ಬಂದುಬಿಡೋಣ ಸ್ನೇಹಿತರೆ. ಎಲೆಕ್ಟ್ರಿಕಲ್ ಟೋಟಲ್ ಆಗಿ ಒಂದು ಮೀಡಿಯಲ್ ಲೆವೆಲಲ್ಲಿ ಹಾಕ್ತಾ ಇದ್ದಾರೆ ಅಂತಂದರೆ ಮೆಟೀರಿಯಲ್ ಪ್ಲಸ್ ಲೇಬರು 770 ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನಾನು ಇಲ್ಲಿ ಕನ್ಸಿಡರ್ ಮಾಡ್ತಾ ಇರೋದು 1,30,30,000 ರೂಪಾಯಿ ಆಗುತ್ತೆ. ಹಾಗೂ ಪ್ಲಂಬಿಂಗ್ ನಿಮಗೆ 870 ಸ್ಕ್ವೇರ್ ಫೀಟ್ 1,40,000 ರೂಪಾಯಿಲಿ ಆಗುತ್ತೆ ಸ್ನೇಹಿತರೆ. ಸೊ ಇದರ ಒಂದು ಸ್ಕ್ರೀನ್ಶಾಟ್ ಬೇಕಾದರೆ ತಗೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ ಫೈನಲ್ ಆಗಿ ಎಕ್ಸೆಟ್ರಾ ಇದಿಷ್ಟೇ ಆದರೆ ಆಗಲಿಲ್ಲ, ಇನ್ನು ಎಕ್ಸೆಟ್ರಾ ವಿಷಯಗಳಿರ್ತವೆ. ಇಲ್ಲಿ ಪವರ್ ಕನೆಕ್ಷನ್ ತೊಗೊಬೇಕಲ್ಲ, 1 ಕಿಲೋವ್ಯಾಟ್ ತೊಗೊತೀನಿ ಅಂದರೂ ಕೂಡ ಒಂದು 25,000 ರೂಪಾಯಿ ಖರ್ಚಾಗುತ್ತೆ ಟೆಂಪ್ರರಿ. ಜೊತೆಲಿ ಪವರ್ ಬಿಲ್ ಒಂದು 10,000 ರುಪೀಸ್ ಬರುತ್ತೆ. ವಾಟರ್ ಚಾರ್ಜಸ್ ನಿಮಗೆ ಬೋರ್ಗಿರಿಲ್ಲ ಅಂತಂದರೆ 15,000 ರೂಪಾಯಿ ಆಗುತ್ತೆ. ಸಂಪನ್ನ ರೆಡಿ ಮಾಡೋಕ್ಕೆ 15,000 ರೂಪಾಯಿ ಬೇಕು. ಪ್ಯಾರಾಪೈಟ್ ವಾಲ್ ಕಟ್ಟಕ್ಕೆ ಒಂದು 20,000. ಕಂಪೌಂಡ್ ವಾಲ್ ಕಟ್ಟಕ್ಕೆ ನಿಮಗೆ ಒಂದು 20,000 ರುಪೀಸ್. ಗೇಟನ್ನು ಮಾಡೋಕ್ಕೆ ನಿಮಗೆ 7,000 ರುಪೀಸ್. ರೈಲಿಂಗ್ ಮಾಡೋಕ್ಕೆ 15,000 ರುಪೀಸ್. ಆಕ್ಸೆಸರೀಸ್ ನಿಮಗೆ ಬೇರೆ ಬೇರೆ ಆಕ್ಸೆಸರೀಸ್ ನಿಮಗೆ 10,000 ಆಗುತ್ತೆ. ಜೊತೆಯಲ್ಲಿ ಕೂಡ ಎಕ್ಸ್ಟ್ರಾ ಖರ್ಚುಗಳು ನಿಮಗೆ ಒಂದು 10,000 ರುಪೀಸ್ ಬರುತ್ತೆ. ಟೋಟಲ್ ಆಗಿ ನಿಮಗೆ ಎಕ್ಸ್ಟ್ರಾ ಖರ್ಚುಗಳು ನಿಮಗೆ 1,47,000 ರೂಪಾಯಿ ಇರುತ್ತೆ ಸ್ನೇಹಿತರೆ. ಇದು ಸ್ಕ್ರೀನ್ಶಾಟ್ ಒಂದು ಬೇಕಾದರೆ ತಗೊಳ್ಳಿ ಸ್ನೇಹಿತರೆ. ಸೊ ಟೋಟಲ್ ಕಾಸ್ಟ್ ಎಷ್ಟಾಗುತ್ತೆ ಸ್ನೇಹಿತರೆ? ಫೌಂಡೇಶನ್ ನಿಮಗೆ 2,06,598. ಸ್ಟ್ರೀಟ್ ಸೆಕ್ಷನ್ ನಿಮಗೆ 50,440. ರೂಫಿಂಗ್ ನಿಮಗೆ 2,53,000. ಇನ್ನು ಸೂಪರ್ ಸ್ಟ್ರಕ್ಚರ್ ನಿಮಗೆ 1,17,425. ಫ್ಲೋರಿಂಗ್ ನಿಮಗೆ 1,01,640. ವಾಲ್ ಟೈಲ್ಸ್ ನಿಮಗೆ 26,905. ವುಡ್ ವರ್ಕ್ ನಿಮಗೆ 90,000. ಇನ್ನು ವುಡ್ ವರ್ಕಲ್ಲಿ ನಿಮಗೆ ವಿಂಡೋಸ್ಗಳೆಲ್ಲ ಬಂದು ವುಡ್ ವರ್ಕಲ್ಲಿ ಇನ್ನೊಂದು ಡೋರ್ಗಳು ನಿಮಗೆ 25,000. ವಿಂಡೋಸ್ ನಿಮಗೆ 52,000. ಹಾಗೂ ಇದು ಪೇಂಟಿಂಗ್ ನಿಮಗೆ 87,703. ಪ್ಲಾಸ್ಟ್ರಿಂಗ್ ನಿಮಗೆ 1,57,850. ಎಲೆಕ್ಟ್ರಿಕಲ್ ನಿಮಗೆ 1,30,30,000. ಪ್ಲಂಬಿಂಗ್ ನಿಮಗೆ 1,40,000. ಎಕ್ಸೆಟ್ರಾ ಖರ್ಚುಗಳು ನಿಮಗೆ 1,47,000. ಜೊತೆಯಲ್ಲಿ ಪ್ಲಾನ್ 3,000 ರೂಪಾಯಿ. 3,000 ರೂಪಾಯಿಗೆ ಯಾರಪ್ಪ ಪ್ಲಾನ್ ಕೊಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಸ್ನೇಹಿತರೆ? ಇಲ್ಲಿ ನಿಮಗೆ ಕೈಟ್ಸ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಕಂಪನಿಯವರು ಇವ್ರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಇವ್ರು ನಿಮಗೆ 3,000 ರೂಪಾಯಿಗೆ ಇಲ್ಲಿ ಪ್ಲಾನನ್ನು ಹಾಕ್ಕೊಡ್ತಾರೆ. ಓಕೆನಾ? ಸೊ ಅದೇ ರೀತಿಯಲ್ಲಿ ಎಕ್ಸೆಟ್ರಾ ರೌಂಡ್ ಅಪ್ ಮಾಡೋಕ್ಕೋಸ್ಕರ ನಾನು ಇದು ಎಕ್ಸ್ಟ್ರಾ ಇನ್ನೂ ಆ್ಯಡ್ ಮಾಡಿದ್ದೀನಿ. ಏನಾದರೂ ಖರ್ಚು ಇದ್ದೇ ಇರುತ್ತೆ. ನೀವು ಇಲ್ಲಿ ಮಾಡಿಸ್ಬೇಕಾದ್ರೆ ಇಲ್ಲಿ ಇದಿಲ್ಲ ಮೇಸ್ತ್ರಿ ಅದು ತಂದ್ಕೊಡಿ ಅಂತ ಹೇಳ್ತಾನೆ ಇರ್ತಾನೆ. ಟೋಟಲ್ ಆಗಿ ಇದೊಂದು ಖರ್ಚುಗಳು ನಿಮಗೆ ಅದು ಟೀ ಖರ್ಚು ಅದು ಇದು ಅಂತ ಹೇಳ್ಬಿಟ್ಟು 12,000 ರೂಪಾಯಿ ನಾನು ರೌಂಡ್ ಅಪ್ ಮಾಡಿದ್ದೀನಿ. ಸೊ ಟೋಟಲ್ ಕಾಸ್ಟ್ ಪರ್ 3 BHK ಸ್ನೇಹಿತರೆ ಇದು ನಿಮಗೆ 16,561 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಗೊತ್ತಾಯ್ತಲ್ವಾ? ಒಂದು ವೇಳೆ ಡೂಪ್ಲೆಕ್ಸ್ ಆದರೆ ಎಷ್ಟಾಗ್ಬೋದು? ಓಕೆ, ಸೊ ಡೂಪ್ಲೆಕ್ಸ್ ಆದರೆ ನಿಮಗೆ 2.5 ಲಕ್ಷದಿಂದ 3 ಲಕ್ಷವನ್ನು ಇಲ್ಲಿ ಆ್ಯಡ್ ಮಾಡಬೇಕಾಗಿತ್ತು. ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿದ್ದೀನಿ ನಾನು. ಸೊ ಇದು ನಿಮಗೆ 19,561 ರೂಪಾಯಿ ಆಗುತ್ತೆ. ಜೊತೆಯಲ್ಲಿ ಇಂಟೀರಿಯರ್ ಏನಾದರೂ ಬೇಕು, ಒಂದು ಮೀಡಿಯಮ್ ಲೆವೆಲ್ ಇಂಟೀರಿಯರ್ ಮಾಡ್ಕೊತೀರಾ ಅಂತಂದ್ರೂ ಕೂಡ ಒಂದು 3 ಲಕ್ಷ ರೂಪಾಯಿನ ನೀವು ಒಂದೇ ಮಾಮೂಲಿ ಇದಕ್ಕೆ 14 ಲಕ್ಷಕ್ಕೆ ಅಥವಾ 19 ಲಕ್ಷಕ್ಕೆ ನೀವು ಇಲ್ಲಿ ಆ್ಯಡ್ ಮಾಡ್ಕೊಬೋದು ಸ್ನೇಹಿತರೆ. ಓಕೆನಾ? ಸೊ ಇದೆಲ್ಲ ರೇಟ್ಗಳು ಬೆಂಗಳೂರಿಗೆ ಸಂಬಂಧಪಟ್ಟಿದ್ದು. ಬೇರೆ ಬೇರೆ ಏರಿಯಾಗೆ ತಕ್ಕಾಗೆ ಹೆಚ್ಚು ಅಥವಾ ಸ್ವಲ್ಪ ಕಡಿಮೆಗಳು ಕೂಡ ಆಗುತ್ತೆ ಸ್ನೇಹಿತರೆ. ಸೊ ಓಕೆ, ಇದ್ರದ್ದೊಂದು ಸ್ಕ್ರೀನ್ಶಾಟನ್ನು ತಗೊಳ್ಳಿ ಸ್ನೇಹಿತರೆ. ಹಾಗೆ ಪ್ಲಾನ್ ಏನು ಬೇಕಾದರೆ ಕೈಟ್ಸ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಕಂಪ್ನಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರಿಗೆ ಬೆಳೆಸಬೇಕು. ನಮಸ್ಕಾರ. ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನಾನು ನಿಮ್ಮ ವಿಜಯ್ ಕುಮಾರ್, ಕೈಟ್ಸ್ ಡಿಸೈನ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಕಂಪನಿಯಿಂದ ಮಾತಾಡ್ತಾ ಇರೋದು. ನಿಮ್ಮ ಕನಸಿನ ಮನೆಯನ್ನು ರಿಯಾಯಿತಿ ದರದಲ್ಲಿ ಕನ್ಸ್ಟ್ರಕ್ಷನ್ ಮಾಡಬೇಕು ಅನಿಸಿದ್ದಲ್ಲಿ ಈ ಕೆಳಗಡೆ ಕೊಟ್ಟಿರುವಂಥ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೋಬೇಕು. ನಿಮ್ಮ ಕನಸಿನ ಮನೆಯನ್ನು ರಿಯಾಯಿತಿ ದರದಲ್ಲಿ ಕಟ್ಟಬೇಕು ಅಂತಂದರೆ ಮೇಲ್ಕೊಟ್ಟಿರುವಂಥ ಕನ್ನಡ ಕವರ ಚಾನಲ್ನ
ಅಲ್ಲಿ ನಾವು ಪೂರ್ತಿ ಕೊಲ್ಯಾಬರೇಟ್ ಆಗಿ ಒಂದು ವಿಡಿಯೋ ಮಾಡಿದ್ದೀವಿ. ನೀವು ಅದನ್ನು ವಿಸಿಟ್ ಮಾಡಿದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಧನ್ಯವಾದಗಳು ಸ್ನೇಹಿತರೆ.